ಹಾಯ್ ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾವಿವತ್ತು ಹೊಸಕೋಟೆ ಹತ್ರ ಇರುವ ಮಣಿ ದಮ್ ಬಿರಿಯಾನಿ ಕಡೆ ಹೋಗ್ತಾ ಇದ್ದೀವಿ. ನಾನು ಮಂಜ, ಆಮೇಲೆ ಇವನು ಹೇಮಂತ್, ಶ್ರವಂತ್ ಮತ್ತು ಕಿರಣ್ ಇಲ್ಲ ಇವತ್ತು. ನಾವು 4 ಜನ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬೆಳಗ್ಗೆ ಒಂದು 7:30ಗೆ ಮನೆ ಬಿಟ್ವಿ. ಹೋಗ್ತಾ ಇದ್ದೀವಿ. ನೋಡಿ ರೀಚ್ ಆದ್ವಿ ಬೆಳಗ್ಗೆ ಒಂದು 8:30. ನೋಡ್ತಾ ಇದ್ದಾರೆ ಕಾರುಗಳು ನೋಡಿ, ಫುಲ್ಲು ಕಾರುಗಳು. ಬೆಳಗ್ಗೆ ಏನು ಕೆಲಸ ಇಲ್ಲ ಜನಗಳಿಗೆ, ಭಾನುವಾರ ಬೇರೆ ಫುಲ್ಲಾಗಿ ಬಂದುಬಿಟ್ಟಿದ್ದಾರೆ ನಮ್ಮ ಥರನೇ. ಜಾಸ್ತಿ ಜನ ಇಲ್ಲಿ ಬಿರಿಯಾನಿ ಕ್ರೇಜ್ ಸ್ವಲ್ಪ ಜಾಸ್ತಿ, ಅದು ಬರೀ ಯೂತ್ಸೇ ಇದೆ, ತುಂಬ ಹೋಗ್ಬಿಟ್ಟಿದ್ದಾರೆ. ಇದೇ ಮಣಿ ದಮ್ ಬಿರಿಯಾನಿ. ಈ ಕಡೆ ಸೈಡಲ್ಲಿ ಬಿರಿಯಾನಿ ತೊಗೊಂಡು ಹೋಗಿ ಆ ಶೆಡ್ ಒಳಗಡೆ ಕುತ್ಕೊಂಡು ತಿಂತಾ ಇರ್ತಾರೆ ಜನಗಳು. ಮಳೆ ಬೇರೆ ಬೀಳ್ತೈತೆ. ಮಳೆ ಬೀಳೋದನ್ನು ಕೂಡ ಲೆಕ್ಕಲಿಸಲ್ಲ. 4 ಜನ ಫಸ್ಟ್ ಚೆನ್ನಾಗಿ ಬಿರಿಯಾನಿ ತಿಂದ್ಬಿಡ್ಬೇಕು ಭಾನುವಾರ ಅಂತ ಕ್ರೇಜಾಗಿ ಬಂದುಬಿಟ್ಟಿದ್ದಾರೆ. ಯಾರೋ ಲವರ್ಸ್ ಇಬ್ಬರು ಕೂಡ ಹೋಗ್ತಾವ್ರೆ. ಮೋಸ್ಟ್ಲಿ ನಂದಿ ಹಿಲ್ಸಿಗೆ ಬಂದಿರಬೇಕು. ಎಲ್ಲ ಮುಗಿಸ್ಕೊಂಡು ಬಿರಿಯಾನಿ ತಿನ್ಕೊಂಡು ಹೋಗ್ತಾವ್ರೆ. ಆಯಿತು, ನಾವು ಇಲ್ಲಿ ಶ್ರವಂತ್ ಯಾರನ್ನೋ ರೆಕಮೆಂಡ್ ಮಾಡಿದ್ದ ಟೋಕನ್ ಸ್ವಲ್ಪ ಬೇಗ ಸಿಕ್ತು. ಬಿರಿಯಾನಿ ತಗೊಂಡು ಅಲ್ಲೇ ಶೆಟ್ಟಲ್ಲಿ ತಿನ್ನೋಕ್ಕೆಲ್ಲ ರೆಡಿ ಆಗ್ತಾ ಇದ್ವಿ. ನಲ್ಲಿ ಟೇಸ್ಟ್ ಈ ರಶಲ್ಲಿ ಹೆಂಗೋ ಸರ್ಕಸ್ ಮಾಡಿ ಬಿರಿಯಾನಿ ತೊಗೊಂಡು ಸೈಡ್ಗೆ ಹೋದ್ವಿ. ರೆಡಿ ಬಿರಿಯಾನಿ ಪಾರ್ಸಲ್ ತೊಗೊಂಡು ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಮಣಿದ ಬೇರೆ ಮನೆಗೆ ಸ್ವಲ್ಪ ಪಾರ್ಸಲ್ ತೊಗೊಂಡು ಮನೆಗೆ ಹೋಗ್ಬೇಕು ಇವಾಗ.